ಹಿತ್ತಲ ಗಿಡದಲ್ಲಿದೆ ಮದ್ದಿನ ಮಂತ್ರ, ಅಡಿಗೆ ಮನೆಯಲ್ಲಿದೆ ಆರೋಗ್ಯದ ಸೂತ್ರ, ಸರ್ವ ಖಾಯಿಲೆಗಳಿಗೂ ಸರಳ ಚಿಕಿತ್ಸೆ ಮನೆ ಮದ್ದು ಕಾರ್ಯಕ್ರಮ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಕಿಶೋರ್. ಪ್ರತಿನಿತ್ಯ ದೀರ್ಘಕಾಲೀನವಂಥ ಅನೇಕ ಸಮಸ್ಯೆಗಳಿಂದ ಹಿಡಿದು ನವನವೀನ ಸಮಸ್ಯೆಗಳವರೆಗೂ ಯಶಸ್ವಿ, ಪ್ರಭಾವಿ, ಪರಿಣಾಮಕಾರಿಯಾದಂಥ ಆಯುರ್ವೇದ ದೃಷ್ಟಿಕೋನದಲ್ಲಿ ಮನೆ ಮದ್ದುಗಳು ಹೇಗೆ ನಮಗೆ ನೆರವಾಗುತ್ತೆ ಅನ್ನೋ ಚರ್ಚೆಯನ್ನು ಮಾಡ್ತಿದ್ದೀವಿ. ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ತಕ್ಕಂತಹ ಸಂಗತಿ ಕ್ರಾನಿಕ್ ಅಲರ್ಜಿಕ್ ಕಾಫ್. ಕ್ರಾನಿಕ್ ಅಂದರೆ ದೀರ್ಘಕಾಲೀನ, ಅಲರ್ಜಿಕ್ ಅಂದರೆ ಅಲರ್ಜಿ ಉತ್ಪನ್ನವಾಗಿ ತತ್ಸಂಬಂಧಿತವಾದಂತಹ ಕಾಫ್ ರಿಫ್ಲೆಕ್ಸು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಕ್ಕಂಥದ್ದು. ಹೇಗೆ ಸರಳ ಭಾಷೆಯಲ್ಲಿ ಇದನ್ನು ಹೇಳೋದು? ಡಾಕ್ಟ್ರೇ, ನಮ್ಮ ಮಗನಿಗೆ ಕೆಮ್ಮೇ ಇಲ್ಲ, ಇಲ್ಲೇ ಅಕ್ಕಪಕ್ಕ ಒಂಚೂರು ಹೊಗೆ ಬಂತು ಅಂತ ಇಟ್ಕೊಳ್ಳಿ, ಚಿಮಣಿ ಹೊಗೆ, ಒಲೆ ಉರಿ, ಕೆಮ್ಮು ಶುರು ಆಗಿಬಿಡುತ್ತೆ. ಎಂಥ ಕೆಮ್ಮು ಅಂತೀರಾ? ಕರಳು ಕಿತ್ತಿ ಬಾಯಿಂದ ಹೊರಗೆ ಬಂದುಬಿಡುತ್ತೇನೋ, ಪ್ರಾಣನೇ ಹೋಗ್ಬಿಡುತ್ತೇನೋ ಅನ್ನೋ ಹಂತದಲ್ಲಿ ನಮ್ಮ ಹುಡುಗಂಗೆ ಕೆಮ್ಮು ಬಂದುಬಿಡುತ್ತೆ. ದಿನ ಇರಲ್ಲ, ಇಂಥ ಸಂದರ್ಭದಲ್ಲಿ ಟ್ರಿಗರ್ ಆಗಿಬಿಡುತ್ತೆ. ಸೊ ಆವಾಗ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಡಾಕ್ಟರ್ ಹತ್ರ ಅರ್ಜೆಂಟಾಗಿ ಹೋಗಬೇಕು, ಏನೋ ಒಂದು ಮ್ಯಾಜಿಕಲ್ ರೆಮಿಡಿನ ಅಪೇಕ್ಷೆ ಪಡಬೇಕು, ನಿರೀಕ್ಷೆ ಪಡಬೇಕು. ಆ ಟ್ರೀಟ್ಮೆಂಟ್ ಪುಣ್ಯ ವರ್ಕ್ ಆದರೆ ನಮಗೆ ತುಂಬ ನೆಮ್ಮದಿ. ವರ್ಕ್ ಆಗಿಲ್ಲ ಅಂತಕ್ಕಂತಹ ಸಂದರ್ಭದಲ್ಲಿ ಎಲ್ಲಿರ್ತಕ್ಕಂಥ ಭಯ, ಅಡ್ಮಿಷನ್ ಸಿಕ್ಕಾಪಟ್ಟೆ. ಸೊ ಡಾಕ್ಟರ್ ಹತ್ರ ಹೋಗಿ ತೋರಿಸೋದೇ ತಪ್ಪ? ನೋ, ಡಾಕ್ಟರ್ ಹತ್ರ ಹೋಗಬೇಕು, ತೋರಿಸ್ಬೇಕು, ಸಿಂಪ್ಟಮ್ಯಾಟಿಕ್ ರೆಮಿಡಿಯನ್ನು ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಸಂಗತಿ, ದುರಾದೃಷ್ಟವಶಾತ್ ನಮ್ಗೆ ಅರ್ಥ ಆಗದೇ ಇರತಕ್ಕಂಥ ಸಂಗತಿ ಏನಪ್ಪ ಅಂದರೆ, ಯಾಕೆ ಹೀಗೆ ಅಲರ್ಜಿಕ್ ಕಾಫು ಟ್ರಿಗರ್ ಆಗುತ್ತೆ? ಯಾವಾಗ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಅಥವಾ ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಕರಿತೀವಿ, ನಿಗದಿತ ಪ್ರಮಾಣಕ್ಕಿಂತ ಕಡಿಮೆ ಇದ್ದರೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಸಮಸ್ಯೆ ಉಲ್ಬಣ ಆಗುತ್ತೆ. ಆ ಹುಡುಗ, ಆ ಹುಡುಗಿ ಅಥವಾ ವಯಸ್ಸಾದಂತಹ ವ್ಯಕ್ತಿ ಅಥವಾ ಶಿಶು ಆ ಸಂದರ್ಭವನ್ನು ಎದುರಿಸ್ತಕ್ಕಂಥ ಹಂತದಲ್ಲಿ ತನ್ನ ಲಂಗ್ಸು, ತನ್ನ ಪುಪ್ಪುಸ ಇಲ್ಲ ಅಂದಾಗ ಕಾಫ್ ರಿಫ್ಲೆಕ್ಸ್ ಆಗಿ ಪರಿವರ್ತಿತವಾಗಿಬಿಡುತ್ತೆ. ಪ್ರಾರಂಭಿಕ ಹಂತದಲ್ಲೇ ನಾವು ಕಾಫ್ ರಿಫ್ಲೆಕ್ಸನ್ನು ಮ್ಯಾನೇಜ್ ಮಾಡಿ, ಮಿಟಿಗೇಟ್ ಮಾಡಿ, ಅಲರ್ಜನ್ಸ್ನ ಶಾಂತವನ್ನು ಮಾಡ್ತಕ್ಕಂಥ ಪ್ರಯೋಗ ಮಾಡಿದರೆ ಈ ಸಮಸ್ಯೆಯನ್ನು ಬಹಳ ಯಶಸ್ವಿಯಾಗಿ ಗೆಲ್ಲಬಹುದು ಅಂತಕ್ಕಂಥದ್ದು. ಸೊ ಒಂದು ಒಳ್ಳೆ ಪ್ರಿಸ್ಕ್ರಿಪ್ಷನ್ ಹೇಳಿ ಸರ್, ಬರ್ಕೊಂಡು ಬಿಡ್ತೀನಿ. ಎಸ್, ಸಿಂಪಲ್ ಹೋಮ್ ರೆಮಿಡಿ ನಿಮಗಾಗಿ ಇಲ್ಲಿದೆ, ಗುರ್ತು ಮಾಡ್ಕೊಳ್ಳಿ. ಜ್ಯೇಷ್ಠ ಮಧು ನಮಗೆಲ್ಲರಿಗೂ ಗೊತ್ತಿದೆ, ಹಳದಿ ಅರಶಿನ ನಮ್ಗೆ ಗೊತ್ತಿದೆ, ಶುಂಠಿ ನಮ್ಗೆ ಗೊತ್ತಿದೆ, ಹಳೆಯ ಜೇನುತುಪ್ಪ ನಮಗೆ ಗೊತ್ತಿದೆ, ಕರಿ ಕಾಳು ಮೆಣಸು 1 ರಿಂದ 2 ಚಿಟಿಕೆ, ಉಳ್ಕಿದ್ದೆಲ್ಲ ಸುಮಾರು 4 ಚಿಟಿಕೆ, ಜೇನುತುಪ್ಪ ಸುಮಾರು ಅರ್ಧ ಚಮಚ, ಕರಿ ಕಾಳು ಮೆಣಸು 1 ರಿಂದ 2 ಚಿಟಿಕೆ. ಘಾಟ್ ಅನ್ಸಲ್ವ ಡಾಕ್ಟ್ರಿ ತೊಗೊಂಡಾಗ? ಸರ್ವೇ ಸಾಮಾನ್ಯವಂಥ ಪ್ರಶ್ನೆ. ಜ್ಯೇಷ್ಠ ಮಧುವಿನ ಜೊತೆಗೆ ಇದನ್ನೆಲ್ಲ ನೀವು ಆ್ಯಡ್ ಮಾಡಿ 1 ರಿಂದ 2 ಚಿಟಿಕೆ ಕರಿ ಕಾಳು ಮೆಣಸು ಹಾಕಿದ್ರೆ ಡೆಫಿನೆಟ್ಲಿ ಘಾಟು ಅಂತ ಅನ್ಸಲ್ಲ. ಒಂದು. ಎರಡನೇದು, ರೋಗ ಪ್ರತಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತಕ್ಕಂಥ ದೃಷ್ಟಿಕೋನದಲ್ಲಿ ತನ್ನದೇ ಆದಂಥ ವಿಶಿಷ್ಟ ಪರಿಣಾಮ, ಪ್ರಭಾವ ಈ ದ್ರವ್ಯಗಳು ಬೀರುತ್ತೆ. ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2, ಮಜಾ, ದ ಸ್ಯಾಂಕ್ಟಿಟಿ ಆಫ್ ಆಯುರ್ವೇದ ಹೋಮ್ ರೆಮಿಡೀಸು. ಇದರ ಮೌಲ್ಯ ಆಧಾರಿತ ಚಿಕಿತ್ಸಾ ಕ್ರಮ ಏನಪ್ಪ ಅಂದರೆ, ಒಂದು ಸಿಂಪ್ಟಮ್ಯಾಟಿಕ್ ಆಗಿ ಆ ಹಂತದಲ್ಲಿ ಆ ವ್ಯಕ್ತಿಗೆ ಒಂದು ಉಪಶಮನ ಕೊಟ್ಬಿಡುತ್ತೆ. ಆವಾಗಲೇ ರೀ ನಿಜವಾದ ಕಾನ್ಫಿಡೆನ್ಸ್ ಬರೋದು ಅಂತ. ಪಕ್ಕದಲ್ಲಿ ಆಗಲೇ ಹೇಳ್ತಿದ್ದಲ್ಲ, ಈಗ ಖಾಲಿ ಸೈಟು ಫಾರ್ ಎಕ್ಸಾಂಪಲ್ ಒಂದು ಹೊಗೆ ಹಾಕಿದ್ದಾರೆ, ಒಂದು ಎಲೆ ಎಲ್ಲ ಹಾಕಿ ಬೆಂಕಿ ಹಚ್ಚಿದ್ದಾರೆ, ಅಲ್ಲಿ ಕೂತ ತಕ್ಷಣ ಸಿಕ್ಕಾಪಟ್ಟ ಕಾಫ್ ರಿಫ್ಲೆಕ್ಸ್. ಮನೆಗೆ ಬನ್ನಿ, ನಿಮ್ಮ ಮನೆ ಪಕ್ಕದಲ್ಲಿ ಈ ಥರ ಧೂಳಿದೆ, ಹೊಗೆ ಇದೆ, ನಿಮಗೆ ಸಮಸ್ಯೆ ಇದೆ ಅಂದಾಗ ಈ ಎಲ್ಲ ಹೋಮ್ ರೆಮಿಡೀಸ್ನ ಪ್ರಿಪೇರ್ ಮಾಡೋಕ್ಕೆ ಅರ್ಧ ನಿಮಿಷ ಸಾಕು, 30 ಸೆಕೆಂಡ್ ಸಾಕು. ಕಾಳು ಮೆಣಸೇನು ಸಿಗದೆ ಇರೋದಾ? ಅರಶಿನ ಗೊತ್ತಿಲ್ಲದೆ ಇರೋದಾ? ಜೇನುತುಪ್ಪ ಯಾರು ಗೊತ್ತಿಲ್ಲ? ಜ್ಯೇಷ್ಠ ಮಧು ತಿಳಿದೇ ಇರೋರು ಯಾರಿದ್ದಾರೆ ಹೇಳಿ? ಸಿಂಪಲ್ಲಾಗಿ ಮಿಕ್ಸ್ ಮಾಡ್ತಕ್ಕಂಥದ್ರಿ. 1 ಸ್ಪೂನ್ ಅದನ್ನು ಚೆನ್ನಾಗಿ ಸೇವನೆ ಮಾಡಿ, ಸುಖೋಷ್ಣವಾದಂಥ ನೀರು, ಆದಷ್ಟು ಸ್ವಲ್ಪ ಬಿಸಿ ಇರಲಿ, ಗಂಟ್ಲಿಗೆ ಹಿತಕರವಾದಂಥ ರೀತಿಯಲ್ಲಿ ಅದು ಕೆಲಸ ಮಾಡುತ್ತೆ. ತಗೊಂಡು 3 ರಿಂದ 4 ನಿಮಿಷ ನೀವು ಮಾಡೋಕ್ಕೆ ಅರ್ಧ ಸೆಕೆಂಡು, ನಿಮ್ಮ ಮಾಡೋಕ್ಕೆ ಅರ್ಧ ನಿಮಿಷ, ತನ್ನ ಎಫಿಕೆಸಿಯನ್ನು ಇದು ಪ್ರೂವ್ ಮಾಡಲಿಕ್ಕೆ 3 ರಿಂದ 4 ನಿಮಿಷಗಳು ಅಂತ. ಜಸ್ಟ್ ಟೆಲ್ ಮಿ, ಯಾವ ರೆಡಿಮೇಡ್ ಪ್ರಿಪ್ರೇಷನ್ನು ನಿಮ್ಗೆ 4 ನಿಮಿಷದಲ್ಲಿ ಕೆಮ್ಮನ್ನು ಕಮ್ಮಿ ಮಾಡುತ್ತೆ? ಔಷಧಿ ಅಂಗಡಿನೇ ಮನೇಲಿಟ್ಕೊಳ್ಳೋಕ್ಕಾಗತ್ತಾ? ಅಥವಾ ಔಷಧಿ ಅಂಗಡಿಯಲ್ಲೇ ನಾವು ವಾಸ ಮಾಡೋಕ್ಕಾಗತ್ತಾ? ಪ್ರತಿಯೊಂದು ವಸ್ತುವು ಆಯುರ್ವೇದ ದೃಷ್ಟಿಕೋನದಲ್ಲಿ ಒಂದು ದ್ರವ್ಯವೇ ಸರಿ. ಡಾಕ್ಟರ್ ಅವಶ್ಯಕತೆನೇ ಇಲ್ವಾ ಸರ್? ಇದನ್ನೇ ಮಾಡ್ಕೊಂಡ್ಬಿಟ್ರೆ ಜೀವನ ಪೂರ್ತಿ ಸರಿ ಹೋಗುತ್ತಾ? ಟ್ರೈ ಮಾಡಿ, ಇದರಿಂದ ಸರಿ ಹೋದರೆ ತುಂಬ ಸುಖ, ತುಂಬ ಸಂತೋಷ, ತುಂಬ ನೆಮ್ಮದಿ. ನಮಗೂ ಅದೇ ಬೇಕಾಗಿರೋದು. ಇದನ್ನು ಮೀರಿಯೂ ನಿಮ್ಮ ಕೆಮ್ಮು ಕಮ್ಮಿ ಆಗಿಲ್ಲ ಅಂದರೆ ದೋಷಣೆ ಮಾಡ್ತಕ್ಕಂಥದ್ದು, ನಿಂದನೆ ಮಾಡ್ತಕ್ಕಂತಹ ಪ್ರಯತ್ನ, ಕೆಲಸವನ್ನು ಮಾಡಬೇಡಿ. ಎಲ್ಲರಿಗೂ ಎಲ್ಲ ರೆಮಿಡೀಸು ಒಂದೇ ಹಂತದಲ್ಲಿ, ಒಂದೇ ರೀತಿಯಲ್ಲಿ, ಒಂದೇ ಕ್ಷಣ ಮಾತ್ರದಲ್ಲಿ ಸರಿ ಹೋಗುತ್ತೆ ಅನ್ನೋಕ್ಕಾಗಲ್ಲ.
ಒಬ್ಬರು ಬಿಸಿಬೇಳೆಭಾತ್ ಇಷ್ಟ, ಒಬ್ಬರು ಮೊಸರನ್ನ ಇಷ್ಟ, ಇನ್ನೊಬ್ಬರು ಚಿತ್ರಾನ್ನ ಇಷ್ಟ. ಸೊ ಯಾರಿಗೆ ಯಾವ ರೀತಿ ಈ ಮನೆ ಮದ್ದುಗಳು ಕೆಲಸ ಮಾಡುತ್ತೆ ಅನ್ನೋದು ಇಟ್ಸ್ ಎ ವೆರಿಡ್ ವಿವಿಡ್ ಫಾರ್ಮ್ಯಾಟ್. ಹಾಗಾಗಿ ನಾವು ಒಂದೇ ಒಂದು ಏಲ್ಮೆಂಟ್ಗೆ ಒಂದು ಕೆಮ್ಮು ಅಂತ ತಗೊಂಡ್ರೆ ನೂರಾರು ಹೋಮ್ ರೆಮಿಡೀಸ್ನ ಅನೇಕ ವಿಧವಾದಂತಹ ಇಂಟರ್ಸ್ಪೇಸ್ ಗ್ಯಾಪ್ಗಳಲ್ಲಿ ನಿಮಗೆ ಉಣಬಡಿಸ್ತಾ ಬರ್ತಿರ್ತೀವಿ. ಈ ಮಾಹಿತಿಯನ್ನು, ಈ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀವಿ. ಗೃಹಿಣಿ ಆಗಿರ್ಬೋದು, ಕೆಲಸಕ್ಕೆ ಹೋಗ್ತಕ್ಕಂತಹ ಸಂದರ್ಭ ಆಗಿರ್ಬೋದು. ಎಸ್, ಕೆಲಸಕ್ಕೆ ಹೋಗ್ತಕ್ಕಂತಹ ಸಂದರ್ಭಕ್ಕೂ ಕೂಡ ಪರ್ಸಿಸ್ಟೆಂಟ್ ಕಾಫ್ ಇದೆ ಅಂದಾಗ ನಾನು ಈಗ ಹೇಳ್ತಕ್ಕಂತಹ ಸಿಂಪಲ್ ರೆಮಿಡಿನ ಒಂದು ಪುಟ್ಟ ಬಟ್ಲಿಗೋ ಡಬ್ಬಿಗೋ ಹಾಕ್ಕೊಂಡು ಹೋದರೆ ತಪ್ಪ? ನೀವು ರೆಡಿಮೇಡ್ ಪ್ರಿಪ್ರೇಷನ್ನ ಅನೇಕ ವಿಧವಂತಹ ಪ್ರಿಸರ್ವೇಟಿವ್ಸು, ಅನೇಕ ವಿಧವಾದಂತಹ ಪ್ರೊಸೆಸ್ಸಿಂಗ್ನ ಮಾಡಿ ತೊಗೊಳ್ತಕ್ಕಂಥದ್ರಿಂದ ಸಿಂಪಲ್ಲಾಗಿ ಅಫ್ಕೋರ್ಸ್ ಇದನ್ನು 6 ತಿಂಗಳು, 8 ತಿಂಗಳು, 3 ವರ್ಷ ಆ ಬಾಟ್ಲ್ ಇಟ್ಟಂಗೆ ಇಡೋಕ್ಕಾಗಲ್ಲ. ಪ್ರತಿಯೊಂದು ಪ್ರತ್ಯೇಕವಾದಂತಹ ದ್ರವ್ಯಗಳನ್ನ ಇಡ್ಬೋದು. ಜೇನುತುಪ್ಪ ನೀವು ಎಷ್ಟು ದಿವಸ ಇಟ್ಟರು ಏನಾಗಲ್ಲ. ಮೆಣಸು, ಜ್ಯೇಷ್ಠ ಮಧು ಇವೆಲ್ಲ ಏನು ತೊಂದರೆ ಆಗುತ್ತೆ? ಏನೇನೂ ತೊಂದರೆ ಆಗಲ್ಲ. ಅರಿಶಿನ ಅಫ್ಕೋರ್ಸ್ ಸಪ್ರೇಟಾಗಿರಬೇಕು, ಯಾವುದು ಮಿಕ್ಸ್ ಮಾಡಿ ಇಡಬಾರ್ದು. ಮಿಕ್ಸ್ ಮಾಡಿಟ್ಟಾಗ ತನ್ನ ಗುಣಧರ್ಮ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆಗಳು ಇದೆ ಅಲ್ವಾ? ಹಾಗೆ ನಿಮಗೆ ಅವಸ್ಥೆಗೆ, ಸಂದರ್ಭಕ್ಕೆ ಅನುಗುಣವಾಗಿ, ಅನುಚಿತವಾಗಿ, ಆ ಸಂದರ್ಭಕ್ಕೆ ಅನುಸಾರವಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತೊಗೊಳ್ಳಿ. ಎಷ್ಟು ಫ್ರೀಕ್ವೆನ್ಸಿಯಲ್ಲಿ ತೊಗೋಬೇಕು ಡಾಕ್ಟ್ರೇ? ಎಸ್, ವೆರಿ ವ್ಯಾಲಿಡ್ ಪ್ರಶ್ನೆ. ನಿಮ್ಮ ಇಂಟೆನ್ಸಿಟಿಗೆ ಅನುಗುಣವಾಗಿ 1 ಚಮಚ ಈ ಕಾಂಬಿನೇಷನ್ ಅಂತೇನು ಹೇಳಿದೆ 1/4 ಅವರು ತೊಗೊಂಡ್ರೆ ತುಂಬ ತೀವ್ರ ವಿಧವಾದಂಥ ಅಲರ್ಜಿಕ್ ಕಾಫ್ ಇರೋರಿಗೆ ಮಿಟಿಗೇಟ್ ಮಾಡಲಿಕ್ಕೆ ಅವಕಾಶ, ಅನುಕೂಲ, ಆಸ್ಪದ ಮಾಡಿಕೊಡುತ್ತೆ. ಪರ್ಸಿಸ್ಟೆಂಟಾಗಿ ದೀರ್ಘಕಾಲೀನವಾಗಿ ತೊಗೊಳ್ಬೋದಾ? ಎಸ್, ನಿಮ್ಮ ಇಮ್ಯುನಿಟಿನ ತುಂಬ ಚೆನ್ನಾಗಿ ಸ್ಟೆಬಿಲೈಸ್ ಮಾಡೋಕ್ಕೆ ಸ್ವಲ್ಪ ಅಮೃತ ಬಳ್ಳಿಯ ತಾಜಾ ಕಾಂಡದ ಜಜ್ಜಿದ ರಸ ಇದನ್ನು ಕೂಡ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಲಾಂಗ್ ಟರ್ಮಲ್ಲಿ ನೀವು ಇದನ್ನು ಸೇವನೆ ಮಾಡಲಿಕ್ಕೆ ತುಂಬ ಹೆಚ್ಚಿನ ರೀತಿಯಲ್ಲಿ ನಿಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನೂ ಜಾಸ್ತಿ ಮಾಡಿಕೊಂಡು ಕ್ರಾನಿಕ್ ಅಲರ್ಜಿಕ್ ಕಾಫನ್ನು ಕೂಡ ಸಂಪೂರ್ಣ ಮಿಟಿಗೇಟ್ ಮಾಡ್ತಕ್ಕಂತಹ ಶಕ್ತಿ, ಸಮರ್ಥತೆ ನಿಮ್ಮ ಅಂಗೈಯಲ್ಲಿ, ನಿಮ್ಮ ಕೈಯಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಮನದಲ್ಲೇ ಇದೆ ಅಂತಕ್ಕಂಥ ಮಾತು. ಇನ್ಯಾಕೆ ಯೋಚನೆ ಮಾಡ್ತೀರಿ? ಕ್ರಾನಿಕ್ ಅಲರ್ಜಿಕ್ ಕಾಫ್ ಇದೆಯಾ? ಈಗ ನಾನು ನಿಮ್ಗೆ ಹೇಳ್ತಕ್ಕಂತಹ ಸರಳ ಮನೆಮದ್ದುಗಳ ಉಪಯುಕ್ತತೆ ನಿಮಗಾಗಲಿ, ಸ್ವಸ್ಥಯುತವಾದಂತಹ ಜೀವನ ಕೂಡ ನಿಮ್ಮದೇ ಆಗಲಿ ಅಂತಕ್ಕಂಥ ಮಾತು. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು ಮುಂದಿನ ಸಂಚಿಕೆಯಲ್ಲಿ ವಾಪಸ್ ಬರ್ತೀನಿ. ಕಾಯ್ತಾ ಇರಿ. ನಮಸ್ಕಾರ.